అతని జేడీఎస్ ఏర్పడకుండా మాజీ శాసక షహజహాన్ డొన్ నగరగావ సుద్దిగోష్ఠి అతని కాంగ్రెస్ పక్షద ముఖండరల్లి ఆంతరిక యుద్ధగలు నడదివే ఆదరిందే కాంగ్రెస్ సోలుతుంది జేడీఎస్ గెలిసూదే నన్న ఉద్దేశ కాంగ్రెస్ సోల్సూదల్ల ఎందు అతని మాజీ శాసక షహజహాన్ డొన్ నగరగావ ಹೇಳಿದ್ದಾರೆ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದ ಮಾಜಿ ಶಾಸಕ ಶಹಜಹಾನ್ ಡೊನ್ ನಗರಗಾವ ಅವರನ್ನ ಅತಣಿ ಜೆಡಿಎಸ್ ಕಾರ್ಯಕರ್ತರು ಮುಖಂಡರು ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಗೌರವಿಸಿದ್ರು ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದವರು ಅತಣಿ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಯುದ್ಧಗಳೇ ನಡೆದಿವೆ ವೈಯಕ್ತಿಕ ಪ್ರಚಾರ ಗಿಟ್ಟಿಸಿಕೊಳ್ಳಲು ಕಾಂಗ್ರೆಸ್ ಮುಖಂಡರು ಮುಂದಾಗಿದ್ದಾರೆ ವಿನಃ ಪಕ್ಷ ಬಲಪಡಿಸುತ್ತಿಲ್ಲ ಕಾಂಗ್ರೆಸ್ ತಾನಾಗಿಯೇ ಸೋಲುತ್ತದೆ ಕಾಂಗ್ರೆಸ್ ಸೋಲಿಸುವ ಪ್ರಶ್ನೆ ಇಲ್ಲ ಅತಣಿ ಮತಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯ ಗೆಲುವು ಖಚಿತ ಎಂದು ಹೇಳಿದರು ಕಾಂಗ್ರೆಸ್ ಪಕ್ಷದಲ್ಲಿ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ನಾಲ್ಕು ಬಾರಿ ಅವಕಾಶ ಸಿಗಲಿಲ್ಲ ಜನರು ನಾನು ಶಾಸಕ ಆಗಬೇಕಂತೇಳಿ ಬಯಸಿದ್ರು ಸಹಿತ ನಾನು ಗೆಲ್ತೀನಿ ಅನ್ನುವಂಥದ್ದು ಎಲ್ಲಾನು ಸರ್ವೇದೊಳಗೆ ಸಮೀಕ್ಷೆಯಲ್ಲಿ ಇದ್ದರೂ ಸಹಿತ ನಾಲ್ಕು ಸಲ ನನಗೆ ಟಿಕೆಟ್ ನನಗೆ ವಂಚಿತನಾದೆ ಅವಕಾಶ ಸಿಗಲಿಲ್ಲ ಜನರು ನಾನು ಆಗಬೇಕು ಅನ್ನುವಂಥ ಆಗ್ರಹ ಮಾಡಿದ್ದಕ್ಕೆ ನಾನು ಅವಕಾಶ ಸಿಗ್ಬೋದು ಅಂತೇಳಿ ಬಂದೀನಿ ಹೊರತಾಗಿ ಅದನ್ನು ಟಿಕೆಟ್ ಕನ್ಫರ್ಮ್ ಆಗಿ ಬಂದಿಲ್ಲ ಸಿಕ್ಕರೆ ಒಳ್ಳೆಯದು ಸಿಗದಿದ್ದರೆ ಯಾರಿಗೆ ಸಿಗದಿದ್ದ ಅವ್ರಿಗೆ ನಾನು ಗೆಲ್ಲಿಸ್ತೇನೆ ಇದು ಇದನ್ನು ಮತ್ತು ನಾನು ಕಾಂಗ್ರೆಸ್ ಸೋಲಿಸುವಂಥದ್ದು ಅವಶ್ಯಕತೆ ಇಲ್ಲ ಕಾಂಗ್ರೆಸ್ ತನ್ನ ತಾನು ಸೋಲ್ತಿಲ್ಲ ಕಾಂಗ್ರೆಸ್ನ ಪರಿಸ್ಥಿತಿ ಏನಾಗೈತಿ ಅಂತರ್ಯುದ್ಧ ನಡೆದದ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅಂತರ್ಯುದ್ಧ ಯಾವ ರೀತಿ ನಡೆದದ ಅಥಣಿ ಮತಕ್ಷೇತ್ರದಲ್ಲಿ ತಾವೆಲ್ಲ ಕಣ್ಣಾರೆ ಕಂಡಿದ್ದೀರಿ ಕಣ್ಣಾರೆ ಕಂಡಿದ್ದೀರಿ ಇವತ್ತು ಟಿಕೆಟ್ ಆಕಾಂಕ್ಷಿಗಳು ತಮ್ಮ ವೈಯಕ್ತಿಕ ಪ್ರಚಾರ ಮಾಡ್ಕೋತಾರೆ ಹೊರತಾಗಿ ಪಕ್ಷದ ಶಕ್ತಿ ಹೆಚ್ಚು ಮಾಡುವಂಥದ್ದು ಜನಪರವಾಗಿ ಹೋರಾಟ ಮಾಡುವಂಥದ್ದು ಜನರ ಸಮಕ್ಷಗಳಿಗೆ ಸ್ಪಂದಿಸುವಂಥದ್ದಕ್ಕೆ ಆ ಕೆಲಸ ಮಾಡಲಿಲ್ಲ ಆ ಕೆಲಸ ಮಾಡಲಿಕ್ಕೆ ನಮಗೂ ಅವಕಾಶ ಕೊಡಲಿಲ್ಲ ನಮಗೆ ಮಾತನಾಡಲಿಕ್ಕೂ ಸಹಿತ ಅವಕಾಶ ಕೊಡಲಿಲ್ಲ ಹೀಗಾಗಿ ನಾನು ಆ ಪಕ್ಷ ಇವತ್ತು ಬಿಡಬೇಕಾಯ್ತದ ನನ್ನ ಪಕ್ಷದ ಮೇಲೆ ನಂದು ಯಾವುದು ಇದು ದ್ವೇಷ ಇಲ್ಲ ಪಕ್ಷದ ಮೇಲೆ ಆರೋಪ ಇಲ್ಲ ಪಕ್ಷದಲ್ಲಿ ಇರುವಂತಹ ಏನು ಕೆಲವೊಂದು ಮುಖಂಡರದಾರ ಅದನ್ನು ಪಕ್ಷ ಹಾಳು ಮಾಡ್ತಾರೆ ಅದರಿಂದಾಗಿ ಬೇಸತ್ತು ನಾವು ಹೊಸ ಒಂದು ಶಕ್ತಿ ನಿರ್ಮಾಣ ಮಾಡೋ ಸಲುವಾಗಿ ಅದೇ ರೀತಿ ಜಾತ್ಯತೀತ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ವಲ್ಪ ಕಡಿಮೆ ಅವಧಿಯೊಳಗೆ ಆಡಳಿತ ಮಾಡಿದರೂ ಸಹಿತ ಭಾಳ ಒಳ್ಳೆಯ ಒಂದು ಕೆಲಸ ಮಾಡಿ ಜನಪರವಾಗಿ ರೈತರ ಪರವಾಗಿ ಕೆಲಸ ಮಾಡಿ ತೋರಿಸ್ಯದ ಆ ಹಿನ್ನೆಲೆಯಲ್ಲಿ ಅದೊಂದು ಜಾತ್ಯತೀತವಾಗಿರುವಂಥದ್ದು ಪಕ್ಷ ಜಾತೀಯತೆ ಇರುವಂಥ ಪಕ್ಷ ಅಲ್ಲ ಅಂಥೇಳಿ ನಾವು ಇಲ್ಲಿ ಬಂದಿದ್ದೀವಿ ಕಾಂಗ್ರೆಸ್ ನಾನು ಸೋಲಿಸಬೇಕಾಗಿಲ್ಲ ಕಾಂಗ್ರೆಸ್ ಸೋಲಿಸ್ಲಿಕ್ಕೆ ನಾನು ಬಂದಿಲ್ಲ ಜಾತ್ಯತೀತ ಜನತಾದಳ ಪಕ್ಷ ಗೆಲ್ಲಿಸಲಿಕ್ಕೆ ನಾನು ಬಂದಿದ್ದೀನಿ ಅದು ಗೆಲ್ಲುತ್ತದೆ ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಕಲ್ಲಪ್ಪ ಮಗೇನವರ ಜೆಡಿಎಸ್ ಬ್ಲಾಕ್ ಅಧ್ಯಕ್ಷ ಅಣ್ಣಾರಾಯ ಹಾಲಳ್ಳಿ ಮಲ್ಲಿಕಾರ್ಜುನ ಗುಂಜಿಗಾವಿ ಶಿವಾನಂದ ಐಗಳಿ ಮುರುಗೇಶ್ ನಾಯಕ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು ವರದಿ ಕಲ್ಲಪ್ಪ ಕನ್ನಾಳ ಅತ್ತನೇ ಕಾಗವಾಡ